ಅಭಿಮಾನಿಗಳೊಂದಿಗೆ ನೇರ ಸಂಪರ್ಕದಿಂದಿರಲು ಟಾಲಿವುಡ್ನ ನಟ ಪವನ್ ಕಲ್ಯಾಣ್ ಇಚ್ಛಿಸಿದ್ದು ಫೇಸ್ಬುಕ್ ಪೇಜ್ ಮೂಲಕ ಜನಸಾಮಾನ್ಯರಿಗೆ ಹತ್ತಿರವಾಗಲು ಇಚ್ಛಿಸಿದ್ದಾರೆ. ಅಧಿಕೃತ ಪೇಜ್ ಸಿದ್ಧಪಡಿಸುವ ಕಾರ್ಯ ಪ್ರಗತಿಯಲ್ಲಿದ್ದು ಆದಷ್ಟು ಬೇಗ ಎಲ್ಲರನ್ನ ಎದುರುಗೊಳ್ಳಲಿದ್ದಾರಂತೆ. 96 ಚಿತ್ರದ ಯಶಸ್ಸಿನ ಹುಸಿನಗೆಯಲ್ಲಿರುವ ತ್ರಿಷಾ ಮುಂಬರುವ ನಿರ್ಮಾಪಕರಿಗೆ ಷರತ್ತೊಡ್ಡಿದ್ದಾಳೆ. ಇನ್ಮುಂದೆ ತ್ರಿಷಾ ಅತಿ ಗ್ಲಾಮರ್ ರೋಲ್ನಲ್ಲಿ ಕಾಣಿಸಿಕೊಳ್ಳೋದಿಲ್ಲ ಮತ್ತು 2 ಕೋಟಿ ಸಂಭಾವನೆಗೂ ಕಡಿಮೆ ಯಾವುದೇ ಚಿತ್ರಕ್ಕೆ ಬಣ್ಣ ಹಚ್ಚುವುದಿಲ್ಲ ಅಂತ ಹೇಳಿಕೊಂಡಿದ್ದಾಳೆ. ಕಳೆದ ವರ್ಷ ಡಿಸೆಂಬರ್ನಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಅನುಷ್ಕಾ ಮತ್ತು ವಿರಾಟ್ ಕೊಹ್ಲಿ ಜೋಡಿ ತಮ್ಮ ಪ್ರಥಮ ಕರ್ವಾಚೌತ್ ಹಬ್ಬವನ್ನ ಸಾಂಪ್ರದಾಯಬದ್ಧವಾಗಿ ಆಚರಿಸಿದ್ದು ಚಂದ್ರಮನೊಂದಿಗೆ ಫೋಟೋ ಕ್ಲಿಕ್ಕಿಸಿ ತಮ್ಮ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಪೋಸ್ಟ್ ಮಾಡಿಕೊಂಡಿದ್ದಾರೆ. ಪರಸ್ಪರ ಚಂದ್ರ, ನಕ್ಷತ್ರ, ಬಾಳದೀಪ ಎಂಬ ಪದಗಳಿಂದ ಶಿಲಾಗಿಸಿಕೊಳ್ಳೋ ಅಡಿಬರಹದಿಂದ ಈ ಚಿತ್ರ ಕಂಗೊಳಿಸುತ್ತಿದೆ. ಬಿಗ್ ಬಾಸ್ ಸೀಸನ್ 4ನೇ ವಿಜೇತ, ಒಳ್ಳೆ ಹುಡುಗ ಎಂಬ ಸ್ವಯಂ ಘೋಷಣೆಯಿಂದ ಮನೆ ಮಾತಾಗಿದ್ದ ಪ್ರಥಮ್ ಚಿತ್ರರಂಗವನ್ನ ಕ್ವಿಟ್ ಮಾಡುವುದಾಗಿ ಹೇಳಿಕೊಂಡಿದ್ದಾರೆ. ನಟ ಭಯಂಕರ ಅವರ ಕೊನೆಯ ಚಿತ್ರವಾಗಿದ್ದು ತಾವು ಜನಿಸಿದ ಹಳ್ಳಿಗೆ ಮರಳಿ ಹೋಗಲಿದ್ದಾರಂತೆ. ರೈತಾಪಿ ಕುಟುಂಬದ ಕುಡಿಯಾದ ಕಾರಣ ಹೊಲದಲ್ಲಿ ಉಳುಮೆ ಮಾಡಿಕೊಂಡು ಮುಂದಿನ ಜೀವನ ಸಾಗಿಸುವುದಾಗಿ ಹೇಳಿಕೊಂಡಿದ್ದಾರೆ.